ಮಾಡಿದವ್ರು ಯಾರವ್ರೆ ಬೆಳಿ ಕೂಡ ತಪ್ಪಾಗುತ್ತೆ ಸಿಕ್ಕೊಳ್ಳಕ್ಕೆ ದಾರಿ ಐತೆ ತಪ್ಪು ಮಾಡಿದವ್ರು ಯಾರವ್ರೆ ತಪ್ಪೆ ಮಾಡಿದವ್ರು ಎಲ್ಲವ್ರೆ ತಪ್ಪು ಮಾಡಿದವ್ರು ಯಾರವ್ರೆ ತಪ್ಪೆ ಮಾಡಿದವ್ರು ಎಲ್ಲವ್ರೆ ಗಮ ಗಮ ಕಂಪತರು ಗಾಳಿ ಕೂಡ ಕಪ್ಪನ ತರುವುದಿಲ್ವಾ ಪರಮ ಪಾವನೆ ಗಂಗೆಯಲ್ಲೂ ಕೂಡ ಹೆಣಗಳು ತಿಳಿದಿಲ್ವಾ ಕಳ್ಳರನ್ನು ಗೆಲ್ಲಿಗೆ ಹಾಕುತ್ತಾದೆ ಭೂಮಿಗೆ ಬೆಲಿ ಹಾಕಬೇಕಲ್ವಾ ಕಳ್ಳರನ್ನು ಗೆಲ್ಲಿಗೆ ಹಾಕುತ್ತಾದೆ ಭೂಮಿಗೆ ಬೆಲಿ ಹಾಕಬೇಕಲ್ವಾ ನಾವು ನೀವು ಎಲ್ಲ ಒಂದೇ ತಪ್ಪು ಮಾಡೋ ಊರಿನ ಮುಂದೆ ಸಿಕ್ಕೊಳ್ಳಕ್ಕೆ ದಾರಿ ಐತೆ ಅಲ್ಲ ನನ್ಗೆ ಯಾಕೋ ಸಣ್ಣ ಡೌಟ್ ಬರಕತ್ತೈತ್ರಿ. ಅಲ್ಲ ದಿನ ಸಂಜೆ ಮುಂದೆ ಪಿಕ್ನಿಕ್ ವಸೂಲಿಗೆ ಬರ್ತೀವ ಪಿಕ್ನಿಕ್ ಪಲ್ಲಿ ಯಾಕೋ ವಿಸಿಟಿಂಗ್ ಟೈಮ್ ಬರೀ ಚೇಂಜ್ ಮಾಡಕತ್ತಾಳ. ಅವನ ಅಂಡ ಕಡಿ ಅಂತೆ ಲಾರಿ ಡ್ರೈವರ್ ನನ್ನ ಮಗ ನಮ್ಮ ಪಲ್ಲಿಗೆ ಟಚಿಂಗ್ ಇಟ್ಕೊಂಡಂತ ಟಚಿಂಗ್ ಏನು ಯಾಕಾಗೋಲ್ದು ಅವ್ನು ಟಚಿಂಗ್ ಅನ್ನ ಕಟಿಂಗ್ ಮಾಡಿ ಇದೇ ಲೈಟ್ ಕಂಬಕ್ಕೆ ಪಕ್ಕದಿಂದ ಫಿಟ್ಟಿಂಗ್ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಕನ್ನಡ ಕಂಠೀರೋ ಅಲ್ಲ ಲೈನ್ ಮ್ಯಾನ್ ಕಂಠಿರೋವನೇ ಅಲ್ಲ ನೋಡ್ಕೊಳ್ತೀನಿ ನಾನು ಅವನ ಮನಸ್ಸಿನಲ್ಲಿ. ಸಾಲ ಮಾಡಿಯಾದ್ರೂ ತುಪ್ಪ ತಿನ್ನು ಕೋಳಿ ಪರದಾಟ ಸಾಕಿನ್ನು ಬದುಕೋಟ್ಗಲಿಯೋ ಬಿಕ್ಕನಾಸಿ ನಗುದಕ್ಕೆ ಯಾಕೆ ಚೌಕಾಸಿ ನಗಿಸಿ ನಗುಗೆ ಹಲೋ ನಮಸ್ಕಾರ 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 ಇಲ್ಲಿ ಏನ ಒಯ್ಲುವಾಡ ಓಣಿಯಾಗ ಆಲದ ಮರ ಬಿದ್ದು ಲೈಟ್ ಕಂಬ ಎಲ್ಲ ಸತ್ಯನಾಶ ಹೋಗೈತಿ ಮತ್ ನೀನ್ ನೋಡಿದ್ರ ಲಾಲೂ ಪ್ರಸಾದ್ ಯಾದವ್ ಹಂಗೆ ಏನೂ ಟೆನ್ಷನ್ ಇಲ್ಲ ಹಂಗ ತಿರ್ಗಾಡಕತ್ತಿಯಲ್ಲ ಯಾಕಲ್ಲೇ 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 ಕಮ್ಮಂಗಿ ನನ್ನ ಮಗನೇ ಅಲ್ಲ ಈ ಯೂನಿಫಾರ್ಮ್ ಕೊಟ್ಟು ಅಲ್ಲ ಬಗಲಾಗ ಈ ವೈರ್ ಬಂಡಲ್ ಇಟ್ಟು ಕೈಯ ಪಕ್ಕ ಇಟ್ಕೊಂಡು ದಾರಿ ಮೇಲೆ ಭಜನಿ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಂಡಿಲ್ಲಿ ಹಲ್ಕ ನನ್ನ ಮಗನೇ ನೀನು ಭಜನೆ ಮಾಡು ಇಲ್ಲ ಕಂದ ಬಜ್ಜಿ ಮಾಡು ನನ್ಗೆ ಗೊತ್ತಿಲ್ಲ ನೀನ್ ಮೊದ್ಲಿನ ಜಾಗ ಖಾಲಿ ಮಾಡು ನಾನು ಪಲ್ಲಿ ಬರು ಟೈಮ್ ಆತು ಪಲ್ಲಿ ನಿನ್ ಪಲ್ಲಿ ಅಂದ್ರ ಆ ಲಾರಿ ಡ್ರೈವರ್ ಅಂಡ ಕಡಿ ನನ್ ಮಗ ಅಂದ್ರೆ ನೀನೇ ಅಂದಾಗತ್ತ. ಹೌದಪ್ಪ ಹೌದು ನಾನೇ ನಿನ್ನ ಮಗ ನಮ್ಮಪ್ಪ ಮೊದ್ಲು ಇಲ್ಲಿಂದ ರೈಟ್ ಹೇಳಪ್ಪ. ಮಗನ ಮಗನೇ ಆ ಪಲ್ಲಿ ಈ ನನ್ನ ಕಂಟಿ ಲವರ್ ಕಂಡೆ ಆಕಿ ಮ್ಯಾಗ ಏನಾದ್ರೂ ಮಗನ ಕಣ್ಣು ಹಾಕಿದ್ದಿ ಅಂದ್ರ ನಿನ್ ಕಣ್ಣು ಗುಡ್ಡೆ ಕಿತ್ತಿ ನಿನ್ ಕಣ್ಣಿಗೆ ಕರೆಂಟ್ ಶಾಕ್ ಕೊಡ್ತೀನಿ ಮಗನ. ಅಪ್ಪ ಲೈನ್ಮನಪ್ಪ ನೀನು ಲೈನ್ಮನ್ ಕೆಲಸ ಮಾತ್ರ ಮಾಡಪ್ಪ ನಾನು ಪಲ್ಲಿ ಹತ್ರ ಲೈನ್ ಹೊಡಿಬೇಡಪ್ಪ. 420 ನನ್ ಮಗನ ಅಲ್ಲ ಸಿಕ್ ಗಾಡಿ ಹೊಡೆದು ಹಾರ್ನ್ ಒತ್ತಕ್ಕೂ ತಾಕತ್ತಿಲ್ದಂಗ ಆಗೈತಿ ನನ್ ಮಗನಿಗೆ ಅಂದ್ಮೇಲೆ ನಿನ್ನಂಥವನಿಗೆ ಹ್ಯಾಂಗ ಮನಸ್ಸು ಮಾಡ್ತಾಳೆ ನನ್ ಪಲ್ಲಿ. ಅಲ್ಲ ನನ್ನ ಪ್ರತಿದಿನ ಸಂಜೆ ಹಾಕಿ ನನ್ ಜೊತೆ ಡಿಂಗಡಾಂಗ್ ಇಟ್ಕೊಂಡಾಳ ಅಂದ್ಮೇಲೆ ಮನ್ಸು ಮಾಡೋದು ಎಲ್ಲ ಬಂತಲೇ. ಲೇ ಕಡಿ ಅಂಡ ಕಡಿ ಅಂಗಡ ಕಡಿ ಇಂಟ ಕಡಿ ಹುಲ್ಲಿ ಕಡಿ. ಆ ಪಲ್ಲಿ ಪ್ಯಾರಿ ಪಲ್ಲಿ ಏನಿದ್ರು ಈ ಗವರ್ಮೆಂಟ್ ಜಾಬ್ ಹೋಲ್ಡರ್ ಕಂಠಿಯನ್ನೇ ಮದುವೆ ಆಗೋ ಕನ್ಸ್ಕೊಂಡಾಣ ನಿನ್ನ ಮಗನ. ನಿನ್ನಂತ 420 ಹಲ್ಕಟ್ ಬೇವರ್ಸಿ ನಾಳೆ ಹುಟ್ಕೊಳ್ಳೋ ಮಗ ನೀನು. ಅಲ್ಲ ನೀನ್ ಲಾರಿ ಡ್ರೈವರ್ ಲೆಕ್ಕಚ್ಚಿತ್ತಪ್ಪ ಲಾರಿ ಡ್ರೈವರ್ ನಿನ್ನಂತವ್ನು ಕೂಡ ತಾಳಿ ಕಟ್ಕೊಂಡ್ರೆ ಆಕೆ ಶಿವನಾಗತ್ತೆ. ಹಾಕಿ ನಿನ್ನ ಹಾಗೆ ಕೈಯಾಗ ವಯರು ಪಕ್ಕ ಇಟ್ಕೊಂಡು ತಿರ್ಗಾಡ್ದವ್ರು ಮದುವೆ ಆಗಲ್ಲ. ನಿನ್ನ ಹೆಗಲಿ ವಯರು ಕೈಯಾಗ ಪಕ್ಕ ಇಟ್ಕೊಂಡು ತಿರ್ಗಾಡ್ದವ್ರು ನಮ್ಮ ಊರಾಗ ಯಾರು ಉದ್ದಾರ ಆಗಿಲ್ಲ. ಮತ್ ನೀನು ನನ್ನ ಪಲ್ಯ ಉದ್ದಾರ ಮಾಡೋದು ಬೇಡ ಕಳ್ಳ. ಮುಚ್ಕೊಳ್ಳಿಯ ನಿನ್ ಬಾಯಿ ಮುಚ್ಕೊಳ್ಳಿ. ನಿಮ್ಮಂತ ಲಾರಿ ಡ್ರೈವರ್ ನಮ್ಮ ಹಣ ಬರೋದು ನಂಗೆ ಗೊತ್ತಿಲ್ಲನ.
ಗೊತ್ತಿಲ್ಲಣ್ಣ. ಅಲ್ಲ ಅಕ್ಕಿ ಲೋಡ್ ಮಾಡಿದ್ರು ಅರ್ಧ ಕಿಲೋ ಮನೆಗೆ ಪಾರ್ಸಲ್, ಉಪ್ಪು ಲೋಡ್ ಮಾಡಿದ್ರು ಅರ್ಧ ಕಿಲೋ ಮನೆಗೆ ಪಾರ್ಸಲ್, ಡೀಸೆಲ್ನಾಗೂ ಎಂಟೆಂಟ್ಲೆ, RTO, ಪೊಲೀಸ್, ಸುಡುಗಾಡು, ಶುಂಠಿ ಎಲ್ಲದರಲ್ಲೂ ಎಂಟೆಂಟ್ಲೆ. ಒಟ್ಟಿನ ಮೇಲೆ ನಿಮ್ಮಂತ ಲಾರಿ ಡ್ರೈವರ್ ನನ್ನ ಮಕ್ಕಳನ್ನ ನಂಬ್ಕೊಂಡು ಡಾಂಬರ್ರು ನಿಲ್ಲಿಸಯ್ಯ ಕಂಡೀವ್ನಿ. ನಿನ್ನ ನನ್ನ ಬುದ್ಧಿ ನಮ್ಗೆ ಗೊತ್ತಿಲ್ಲನ. ಆ ಉಣಿಯಾಗ ಹಾಕ್ಬೇಕು, ಈ ಉಣಿಯಾಗ ಹಾಕ್ಬೇಕಂತ ವೈರ್ ತರೋದು, ಹಣಕ್ಕಾಗಿ ಮಾರೋದು. ದೇವಸ್ಥಾನ ಎದುರು ಟ್ಯೂಬ್ಲೈಟ್ ಹೋಗಿದೆ, ಆ ಉಣಿಯಾಗ ಬಲ್ಬ್ ಹೋಗಿದೆ ಅಂತ ಬಲ್ಬ್ ಟ್ಯೂಬ್ಲೈಟ್ ತಗೊಂಡ್ ಬರೋದು, ದುಡ್ಡಿಗಾಗಿ ಇನ್ಯಾರಿಗೋ ಮಾಡೋದು. ನಾನು ಪಲ್ಲಿ ಏನಾದ್ರು ನಿನ್ ಕೈಯಾಗ ಸಿಕ್ಬಿಟ್ರೆ ಅವಳನ್ನು ಮಾಡಿ ತಿಂದ್ಬಿಟ್ಟೆ. ಕಡಿ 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 ಅಂಡ ಕಡಿ, ನಿನ್ ಮುಸುಡಿ ನೋಡ್ಲಿ ಒಣ ಕಾಯಿ ಕಡಿ. ನನ್ ಪಲ್ಲಿ ಜೊತೆ ಮಾಡಬೇಡ, ನನ್ ಕಡಿ ಬಿಡಿ. ನನ್ನ ಡವ್ ಬರೆದು ಹೊತ್ತಾತು, ಮೊದಲಿನ ಜಾಗ ಖಾಲಿ ಮಾಡಿ ನಡಿ ನಡಿ. ಪಲ್ಲಿ ಕಾಯಕತ್ತಾಳಲ್ಲಿ, ನೀನು ಒಬ್ಬನೇ ಭಜನೆ ನಾನು ಹೋಗ್ತೀನಿ ಅಲ್ಲಿ. ಹೋಗ್ಲ ದೇವರ್ಸಿ ನಾಲ್ಕು ನನ್ನ ಮಗನೇ. ಅಲ್ಲ ನನ್ನ ಡವ್ ಏನಾದ್ರೂ ನಿನ್ ಕೂಡ ಡಿಂಗ್ ಡವ್ ಮಾಡ್ಲು ಅಂದ್ರ ಮಗನ ಹಾಕಿ ಸೈಕಲ್ ಹವಾ ಬಿಡ್ತೀನಿ, ಮತ್ತೆ ನಿನ್ನ ಹೆಣ ಇಡ್ತೀನಿ ಮಗನ. ನೋಡ್ತಾ ಇರೋ ಒಂದ್ ಕೈ ನೋಡ್ತೀನಿ ನಾನು. ದುಪ್ಪಡಿ ದುಪ್ಪಂಗ ದುಪ್ಪಡಿ ದುಪ್ಪಂಗ ದುಪ್ಪಡಿ ದುಪ್ಪಂಗ ದುಪ್ಪ ಹೊಡಿ ಒಂಬತ್ತವನ ಅವನ. ಇದೇ ಈ ಅರ್ಜುನ ವರ್ಮನ ಕಾರ್ಯ. ಈ ಅರ್ಜುನ ವರ್ಮದ ಅಧರ್ಮ ಯುದ್ಧದ ಅಧರ್ಮ ಕತನದ ಅಧರ್ಮ ಅಧಿಕಾರ. ಎಲ್ಲಿಯವರೆಗೆ ಕಾಕಿ ಅನ್ಯಾಯಕ್ಕೆ ತಲೆಬಾಗುವುದೋ ಅಲ್ಲಿಯವರೆಗೆ ನಾವು ಮಾಡಿದ್ದೇ ನ್ಯಾಯ. ಎಲ್ಲಿಯವರೆಗೆ ಖಾದಿ ಬಡವರ ಹೆಸರಿನಲ್ಲಿ ಹಣ ಲೂಟಿ ಮಾಡುವರೋ ಅಲ್ಲಿಯವರೆಗೆ ನಾವು ಮಾಡಿದ್ದೆ ನೀತಿ ಶಾಸ್ತ್ರ. ಎಲ್ಲಿಯವರೆಗೆ ಕಾವಿ ಧರ್ಮ ಧರ್ಮ ಎಂದು ಧರ್ಮದ ನೆಪದಲ್ಲಿ ಹಣ ಲೂಟಿ ಮಾಡುವರೋ ಅಲ್ಲಿಯವರೆಗೆ ನಾವು ಮಾಡಿದ್ದೆ ಧರ್ಮಶಾಸ್ತ್ರ. ಒಂದು ವೇಳೆ ಈ ಅರ್ಜುನ ವರ್ಮನ ನ್ಯಾಯ ಧರ್ಮದ ಸಾಮ್ರಾಜ್ಯಕ್ಕೆ ಯಾರು ಕೊಳ್ಳಿಟ್ಟರೆ ಅಂತವರ ಬದುಕನ್ನು ನನ್ನ ಎಡೆಗೋಲಿಂದ ಒದಗಿದರೆ ಐ ಆಮ್ ನಾಟ್ ಅರ್ಜುನ ವರ್ಮ. ಏಕೆಂದರೆ ಈ ಅರ್ಜುನ ವರ್ಮ ಒಲಿದರೆ ಈಶ್ವರ, ಮುನಿದರೆ ಭಸ್ಮ. Well done, Mr. Arjun Verma, well done. ನನ್ನ ಈ ಗುಪ್ತ ಕಾಂಡದಲ್ಲಿ ಗುಪ್ತ ಗಾಮಿನಿ ಹಾಗೆ ಗುಪ್ತ ವೇಷದಲ್ಲಿ ಬಂದ ಯಾರ ನೀನು? ನಾನೊಬ್ಬ ಖೈದಿ. ಕೈದಿ? ಯಾವ ಕೈದಿ? ನಿನ್ನ ನ್ಯಾಯ ನೀತಿ ಧರ್ಮದ ಸಾಮ್ರಾಜ್ಯಕ್ಕೆ ಬೆಂಕಿಯ ಕೊಳ್ಳಿ ಇಡಲು ಖಳನಾಯಕನ ರೂಪದಲ್ಲಿ ಬಂದ ಖೈದಿ ಪ್ರೇಮ್ ಕಪೂರ್. ಸೆರೆಮನೆಯೊಳಗಿರಬೇಕಿದ್ದ ಪ್ರೇಮ್ ಕಪೂರ್ ಇಂದು ನನ್ನ ಗುಪ್ತ ಧರಮನೆಯೊಳಗೆ. ಇಂಪಾಸಿಬಲ್ ಎಂಬ ಶಬ್ದ ಕಾಕಿ ಕಾವಿ ಖಾದಿ ತೊಟ್ಟವರಲ್ಲಿ ಕಾಣಬಹುದು ಮಿಸ್ಟರ್ ವರ್ಮಾ. ಬಟ್ ಈ ಖೈದಿಯ ಡಿಕ್ಷನರಿಯಲ್ಲಿ ಎವ್ರಿಥಿಂಗ್ ಇಸ್ ಪಾಸಿಬಲ್. ಅಂದರೆ ನೀ ಬಂದ ಉದ್ದೇಶ? ನನ್ನ ತಂಗಿಯ ಬಾಳನ್ನು ಬಲಿ ತೆಗೆದುಕೊಂಡವನ ಬದುಕು ಸರ್ವನಾಶ. ವಾರೆ ವಾ, ಇಂಥ ದಟ್ಟ ಕಾನನದಲ್ಲಿ ದಿಟ್ಟತನದಿಂದ ದಿವ್ಯಾಸ್ತ್ರವನ್ನಿಡಿದು ದಿಗ್ವಿಜಯ ಸಾರಲು ಬಂದ ದೀನ ಬಂಧು ಪ್ರೇಮ ಕಪೂರನಿಗೆ ಇಂದು ಈ ಅರ್ಜುನ ವರ್ಮನಿಂದ ದೀಪಾರಾಧನೆ ಆಗಲೇಬೇಕು. ओ अर्जुन वर्मा, ये प्रेम कपूर के साथ गौड़ मस्ती
मत करना। शाबाश पागल कुत्ता, शाबाश। शेर के घर में आकर हमको भोगो। बकवास बंद करो बकरा। कान में लात मारेगा तो जो भी मेरे साथ गेम खेलेगा तो भीख मांगने के लिए तेरा हाथ नहीं रह जाएगा, याद रखो। इस गेम में कौन भीख मांगेगा अभी पता चलेगा गांडो। ಇಂಥ ಜುಜುಬಿ ಪಿಸ್ತೂಲ್ ಹಿಡಿದು ಈ ಅರ್ಜುನ್ ವರ್ಮನ ಹಣೆ ಬರದ ಸಮೀಕರಣವನ್ನು ಅಳಿಸಲು ಅದೆಂದಿಗೂ ಸಾಧ್ಯವಿಲ್ಲ. ಯಾಕೆಂದರೆ ಈ ಅರ್ಜುನ್ ವರ್ಮ ಒಲಿದರ ಈಶ್ವರ, ಮುನಿದರ ಭರತ ಭಸ್ಮಾಸುರನನ್ನು ಬರ್ಬರವಾಗಿ ಹತ್ಯೆಗೈಯಲು ಬಂದಿದ್ದಾನೆ ಈ ಕಲಿಯುಗದ ನರಸಿಂಹ, ಉಗ್ರ ನರಸಿಂಹ. ಉಗ್ರ ನರಸಿಂಹ, ನೀನು ಉಗ್ರ ನರಸಿಂಹನ ಈ ನರಲೋಕದ ನರ ಹಂತಕನನ್ನು ಏನು ಮಾಡಲು ಸಾಧ್ಯವಿಲ್ಲ ಅಲ್ಲ, ಇಂದು ನೋಡೋ ಮಾತ್ರ. ಮಿಸ್ಟರ್ ಅರ್ಜುನ್ ವರ್ಮ, ಇವತ್ತು ಈ ರೌಡಿಯರಿಂದ ನಿನಗೆ ಪುನರ್ಜನ್ಮ. ಬಟ್ ಒಂದಿಲ್ಲೊಂದು ದಿನ ನಿನ್ನ ಜನ್ಮ ಜಾಲಾಡಿ ಈ ನಿನ್ನ ದೇಹವನ್ನು ನನ್ನ ಪಿಸ್ತೂಲಿಗೆ ಆಹುತಿ ತೆಗೆದುಕೊಂಡೇ ಮತ್ತೆ ನಾನು ಜೈಲು ಸೇರುವೆ. ಇಟ್ಸ್ ಮೈ ಚಾಲೆಂಜ್. ಈ ಅರ್ಜುನ್ ವರ್ಮ ಒಲಿದರ ಈಶ್ವರ, ಮುನಿದರ ಹೋಗು. ಈ ಅರ್ಜುನ್ ವರ್ಮನ ಬಳಿಗೆ ಚಾಲೆಂಜ್ ಮಾಡಿದವರು ಯಾರು ಬದುಕುಳಿದಿಲ್ಲ. ಏಕೆಂದರೆ ಈ ಅರ್ಜುನ್ ವರ್ಮ ಒಲಿದರ ಈಶ್ವರ, ಮುನಿದರ सारे जहां से अच्छा ಹಿಂದೂ ಸಿತಾರ ಮಾರ ಹಮಾರ. ಹೀಗಂತ ಹೇಳಿ ಗಾಂಧೀಜಿಯವರು ಸ್ವರ್ಗ ಸೇರಿದ್ರು. ಪರವಾಗಿಲ್ಲ, ಅವರು ಸ್ವಾತಂತ್ರ್ಯ ತಂದು ಕೊಟ್ಟ ಮೇಲೆ ನಮಗೆಲ್ಲ ಸಿಕ್ಕಿದ್ದು ಸ್ವಾತಂತ್ರ್ಯ. ಆದ್ರೆ ಈ ದೇಶದಲ್ಲಿ ಏನ್ ನಡೀತಾ ಇದೆ? ಹೆಣ್ಣು ಮಕ್ಕಳ ಶೀಲ ಹಾಳು, ಮಾನ ಹಾಳು, ಕೊನೆಗೆ ರೊಕ್ಕ ವಸೂಲಿ. ಇಂಥ ನನ್ನ ಮಕ್ಕಳಿಗೆ ಮಟ್ಟ ಹಾಕಿ ಅವರನ್ನ ಪ್ರಾಣ ತೆಗೆಯುವುದು ಈ ಪಾಂಚಾಲಿಯ ಕರ್ತವ್ಯ. ನಾನು ಹೆಣ್ಣಲ್ಲ, ಗೋಧಿ ನಾಗರ. ನಾನು ಎಷ್ಟೇ ಆದ್ರೂ ಚಿತ್ತನಿ ನಕ್ಷತ್ರದಲ್ಲಿ ಹುಟ್ಟಿದಂತ ಹೆಣ್ಣು. ನೋಡ್ತಾ ಇರಿ, ಈ ಜಗತ್ತಿಗೆ ಒಂದು ಮಾಧುರ್ಯವಾದ ಪಾಠವನ್ನು ಕಲಿಸಿ ಕಂತ್ರಿಯನ ಮಕ್ಕಳನ್ನ ಅಡ್ಡಡ್ಡಾಗಿ ಕತ್ತರಿಸಿ ಹಾಕಿದ ಹೋದ್ರೆ ನಾನು ಪಾಂಚಾಲಿನೇ. ಒಟ್ಟಿನಲ್ಲಿ ಅವರು ಹುಡುಕೋದಕ್ಕೆ ಪಲ್ಲಿಯಾಗಿ ನಾನು ವೇಷ ಹಾಕೊಂಡು ಇಲ್ಲಿ ಬಂದಿದ್ದೀನಿ. ಆ ದುಷ್ಟ ವೇಳೆಯ ಕೆಲಸವನ್ನು ನಾನು ಬೇಗ ಮುಗಿಸಿ ಹೋಗಲೇಬೇಕು. ನಿಂತು ಅನನ್ಯ, ತಾವ್ಯಾರು? ನನ್ನ ಹೆಸರು ನಿಮಗೆ ಹೇಗೆ ಗೊತ್ತಾಯ್ತು ಅಂತ ಆಶ್ಚರ್ಯ? ನೋಡು ಅನನ್ಯ, ಈ ಒಂದು ಫೇಮಸ್ ಸಿಂಗರ್ ಆಗಿ ನೂರಾರು ಕೆಸೆಟ್ಗಳಲ್ಲಿ ಹಾಡಿದೆಯಾ ಅಂದ ಮೇಲೆ ನಿನ್ನ ಪರಿಚಯ ಯಾರಿಗೂ ಇರುವುದಿಲ್ಲ ಹೇಳು. ಅಂದಾಗೆ ಅನನ್ಯ, ನನ್ನ ಹೆಸರು ಆದಿತ್ಯ, ಡಾಕ್ಟರ್ ಆದಿತ್ಯ ಅಂತ ಹೇಳಿ. ಇವತ್ತು ಹೇಗಾದ್ರೂ ಮಾಡಿ ನಿನಗೆ ಭೇಟಿ ಆಗಲೇಬೇಕಂತ ಬಂದಿದ್ದೇನೆ. ಏನ್ ಸರ್, ಈ ಕಾಲಿನ ಕುಂಟಿನ ನಿಮ್ಮ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ಕೋಬೇಕಂತ ಅಲ್ಲ ನೋಡೋದಿಕ್ ಮಾತ್ರ. ನಿಜ ನಿನ್ನ ಮಾತು. ಇವತ್ತು ನಿನ್ನನ್ನು ಖಂಡಿತ ಅಡ್ಮಿಟ್ ಮಾಡಲೇಬೇಕಂತ ಬಂದಿದ್ದೇನೆ. ಬಟ್ ನನ್ನ ಆಸ್ಪತ್ರೆಯಲ್ಲ, ಈ ನನ್ನ ಪುಟ್ಟ ಹೃದಯದಲ್ಲಿ. ದಯವಿಟ್ಟು ಈ ಕುಂಟಿನ ನೋಡಿ ಅಭ್ಯಾಸ ಮಾಡಬೇಡಿ ಸರ್. ಹಾಗೇನಿಲ್ಲ ಅನನ್ಯ, ನಾನೀಗ ಡಾಕ್ಟರ್ನಾಗಿ ಬಂದಿಲ್ಲ, ನಿನ್ನ ಬದುಕಿನ ದಾರಿಗೆ ಆಸರೆ ನೀಡಲು ಆದಿತ್ಯನಾಗಿ ಬಂದಿರುವೆ. ನೋಡಿ ಸರ್, ನಾನು ಚಿಕ್ಕ ವಯಸ್ಸಿನಿಂದಲೇ ತಂದೆ ತಾಯಿಯನ್ನು ಕಳೆದುಕೊಂಡು ಅನಾಥರಾಗಿದ್ದೀನಿ. ನಮ್ಮ ಅಣ್ಣನ ಪೋಷಣೆಯಲ್ಲಿ ಬೆಳೆದು ದೊಡ್ಡವರಾಗಿದ್ದೀನಿ. ಹೀಗಿದ್ದಾಗ ಈ ಕಾಲಿಗದ ಕುಂಟಿ ನಿಮ್ಮೊಂದಿಗೆ ಕನಸು ಕಾಣುವುದಕ್ಕೆ ಯೋಗ್ಯತೆ ನನಗಿಲ್ಲ. ಅದು ನಿನ್ನ ತಪ್ಪು ಕಲ್ಪನೆ ಅನನ್ಯ.
ನೀನೀಗ ದಿಕ್ಕಿಲ್ಲದ ಹಕ್ಕಿಯಲ್ಲ. ನೂರಾರು ಅಭಿಮಾನಿಗಳು ನಿನ್ನೊಟ್ಟಿಗೆ ಇದ್ದಾರೆ. ನಿಜ, ನೀವೇನೋ ನಿಜವೇ ಹೇಳ್ತಾ ಇದ್ದೀರಾ. ನಿನಗೆ ಬದುಕುವ ಶಕ್ತಿ ಇದೆ. ಓಡಾಡುವ ಕಾಲಿಲ್ಲದರೂ ಬದುಕುವ ಶಕ್ತಿ ಇದೆ ನಿನಗೆ. ನಿಜ ಸರ್, ನೀವು ಹೇಳೋ ಮಾತು 100ಕ್ಕೂ 100 ನಿಜ. ಪ್ರೀತಿಸುವ ಶಕ್ತಿನೂ ಇದೆ. ಹೌದು, ಆದ್ರೆ ಜನ ನನ್ನನ್ನು ಪ್ರೀತಿ ಮಾಡ್ತಾರೆ ನಿಜ. ಆದ್ರೆ ನಾನು ಅವರನ್ನು ಪ್ರೀತಿ ಮಾಡುವ ಹಕ್ಕು ನನಗಿದೆ ಸರ್, ನನಗಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನನ್ನ ಪಾಡಿಗೆ ಬಿಟ್ಬಿಡಿ. ದಯವಿಟ್ಟು ನನ್ನನ್ನು ಸರ್ ಅಂತ ಕರೆಯಬೇಡ, ಜಸ್ಟ್ ಆದಿತ್ಯ ಅಂತ ಕರೆದರೆ ಸಾಕು. ನೋಡು ಅನನ್ಯ, ನೀನು ನನ್ನ ಪ್ರೀತಿಯನ್ನು ಧಿಕ್ಕರಿಸುವುದಾದರೆ ನಾನು ನಿನ್ನ ದಾರಿಗೆ ಎಲ್ಲೂ ಅಡ್ಡ ಬರಲ್ಲ. ಬರ್ತೀನಿ ಅನನ್ಯ. ನಿಲ್ಲಿ. ನಿಮ್ಮ ಪ್ರೀತಿಯನ್ನು ನಿರಾಕರಿಸಿ ನಿಮ್ಮಿಂದ ದೂರವಾಗಿರುವಷ್ಟು ದೊಡ್ಡವಳು ನಾನಲ್ಲ. ನಾನೇ ಕೂಡ ನಿಮ್ಮನ್ನ ಮನಸ್ಸಾಗಿ ಪ್ರೀತಿ ಮಾಡ್ತಾ ಇದ್ದೀನಿ. ರಿಯಲಿ ಐ ಲವ್ ಯು ಅನನ್ಯ, ರಿಯಲಿ ಐ ಲವ್ ಯು. ನಿನ್ನ ನೋಡಲೆಂತೋ ಮಾತನಾಡಲೆಂತೋ ಮನಸ್ಸು ಕೇಳಲೆಂತೋ ಪ್ರೀತಿ ಹೇಳಲೆಂತೋ ಆಹವಂತರ ತರ ಹೇಳಲೊಂದರ ತರ ಹೇಳಲೊಂದರ ತರ ಹೇಳಲೊಂದರ ತರ ಹೇಳಲೊಂದರ ತರ. ನಿನ್ನ ನೋಡಲೆಂತೋ ಮಾತನಾಡಲೆಂತೋ ಮನಸ್ಸು ಕೇಳಲೆಂತೋ ಪ್ರೀತಿ ಹೇಳಲೆಂತೋ ಆ ಒಂದರ ಹಗಲು ರಾತ್ರಿ ನಿನ್ನದೇ ನೂರು ನೆನಪು ಮೂಡಿದೆ, ನನ್ನ ನಿಲುವಾಗಿದೆ ಹೇಳಲೇನು ಆಗದು ಮನಸ್ಸು ಮಾಡುವಂತ ಪಯಣ ಎಲ್ಲಿಗೆಂತ ನಯನ ಸೇರಲೆಂತೋ ಮಿನಲವಾಗಲೆಂತೋ ಗಮನ ಎಲ್ಲಿಗೆಂತೋ ಆ ಒಂದರ ಮೆಲ್ಲ ಮೆಲ್ಲ ಮೆಲ್ಲುವ ಸನ್ನೆಯಲ್ಲಿ ಕೊಲ್ಲುವ ಸದ್ದೆ ಇರದ ಉತ್ಸವ ಪ್ರೀತಿಯೊಂದೇ ಎಲ್ಲವ. ಉದಯವಾಗಲೆಂತೋ ಕನಸು ಕಾಣಲೆಂತೋ ಸೊಗಸು ಹೇಳಲೆಂತೋ
ಹೇಳಿದ. ನಿಮ್ಮಂಥ ಕಲಿದ ರಾಕ್ಷಸರಿಗೆ ನಾನು ಕೊಡುವ ಬಹುಮಾನ ಇದೊಂದೇ.